ಯಾಕೆ ಅಮ್ಮ ಇಲ್ಲೇನ್ ಮಾಡ್ತಿದ್ಯೋ ಅದು ಒಳಗೆ ನಿದ್ದೆ ಬರ್ತಿರಲಿಲ್ಲ ಅಮ್ಮ ಅದಕ್ಕೆ ಬಂದು ನಿಂತ್ಕೊಂಡೆ ನೀ ಯಾಕಮ್ಮ ಬಂದೆ ಒಳಗಡೆ ಶಕೆ ಆಗ್ತಾ ಇತ್ತು ಹೊರಗಡೆ ತಣ್ಣಗಿರುತ್ತೆ ಅಂತ ಬಂದೆ ಇಲ್ಲಿ ಜಾಸ್ತಿನೇ ತಣ್ಣಗಿದೆ ಅಮ್ಮ ನಿಮಗೆ ಸೈನಸ್ ಬರೆ ಇದೆ ತಲೆನೋವು ಬರುತ್ತೆ ಒಳಗೆ ಹೋಗಿ ರೆಸ್ಟ್ ಮಾಡಮ್ಮ ಅದೇ ಸೈನಸ್ ನಿನಗೂ ಇದೆ ನಿನಗೆ ತಲೆನೋವು ಬರಲ್ವಾ ಬಾ ಒಳಗಡೆ ಬಂದು ಮಲ್ಕೋ ಬಾ ಹಾ ಬರ್ತೀನಮ್ಮ ಅದು ನನಗೊಂದು ಫೋನ್ ಮಾಡಕಿದೆ ನಾನು ಫೋನ್ ಮಾಡಿ ಬರ್ತೀನಿ ನೀನು ಹೋಗಿರಮ್ಮ ಸರಿ ಬೇಗ ಬಂದ್ಬಿಡು यार गोतिल्ल दारी होगोरु हे वेहिकल बंद निल्सबिट्टे बिसाकिद्नल्ल ऐनदु ऐनिल्ल ऐनु बिसाकिल्ल यारो होगिद्दे अष्टे निन्न कैयल्लि एनिदे ऐनिल्ल कै तगि अम्म ऐनिल्ल तोर्सु अम्म ऐनिल्ल कै तगि तोर्सु अम्म ऐनिल्ल तोर्सु अंत हेळ्ता इदिनल्ल कोडिल्लि एनु इदु अम्म कोडिल्लि विक्कि ಆದಿತ್ಯ ಇದ್ಯಾಕ್ ನಮ್ಮನೆ ಕಾಯ್ತಿದ್ದೀರಿ ಅನಿವಾರ್ಯತೆ ಅವಶ್ಯಕತೆ ಆದಾಗ ಯಾರಾದರೂ ಕಾಯಲೇಬೇಕಲ್ಲ ಅವತ್ತು ನಿಮ್ಮ ಮನೆ ಒಳಗಡೆ ನೀವು ನಮ್ಮಪ್ಪ ಏನು ಮಾತಾಡ್ಕೊತಿದ್ರಿ ಅಂತ ನಾ ಹೊರಗಡೆ ಕಿಟಕಿಲಿಂದ ಕದ್ದು ಕೇಳಿಸ್ಕೊತಾ ಇದ್ದೆ ನಾನು ಮಾಡಿದ ದಡ್ತನ ಅರಿವಾಗಿದೆ ನಾನು ತಪ್ಪನ್ನು ತಿದ್ಕೊಂಡಿದ್ದೀನಿ ನೀವು ಎಲ್ಲ ನನ್ನ ಕ್ಷಮಿಸಿದ್ರಿ ನಾವು ಒಳ್ಳೆಯವರಾಗಿದ್ವಿ ಸರಿಯಾಗಿದೆ ಅನ್ನೋ ಕಾಲಕ್ಕೆ ನಮ್ಮ ಅಪ್ಪನಿಗೆ ಅಪ್ಸೆಟ್ ಆಗೋಯ್ತು ಅದೇ ಆ ಶಾಲಾ ಮಕ್ಕಳ ಹೊಟ್ಟೆ ಕೆಟ್ಟ ಪ್ರಕರಣದಿಂದ ಅದರಿಂದ ನನಗೂ ಬೇಜಾರಾಯಿತು ಆದರೆ ಏನು ಮಾಡೋದು ಹೇಳಿ ಅದು ಯಾವುದನ್ನು ನಾವು ಬೇಕು ಅಂತ ಮಾಡಿದಲ್ವಲ್ಲ ಎಲ್ಲ ನಮ್ಮ ಕೈ ಮೀರಿತು ಬನ್ನಿ ಒಳಗಡೆ ಕೂತ್ಕೊಂಡು ಮಾತಾಡೋಣ ಇಲ್ಲ ಇಲ್ಲ ಒಳಗಡೆ ಕೂತ್ಕೊಂಡು ಮಾತಾಡುವಂತ ವಿಶೇಷವಾದ ವಿಚಾರ ಏನಿಲ್ಲ ಏನೋ ಒಂದು ವಿಚಾರ ಕೇಳಬೇಕಿತ್ತು ಕೇಳ್ಕೊಂಡು ಹೊರಟು ಬಿಡ್ತೀನಿ ಹೇಳಿ ಏನು ವಿಷಯ ಅದು ಒಂದು ವಿಚಾರ ನನಗೆ ತುಂಬಾ ಕೊರಿತಿದೆ ಅದೇ ನಿಮ್ಮ ಮಗಳು ಮಹತಿ ಬಂದು ನಮ್ಮ ಅಪ್ಪನಿಗೆ ಟ್ರೀಟ್ಮೆಂಟ್ ಕೊಡಕ್ಕೆ ಪ್ರಯತ್ನ ಪಟ್ರೆ ನಮ್ಮ ಅಪ್ಪ ಯಾಕೋ ಅವರ ಮೇಲೆ ಸಿಟ್ ಆಗಿದ್ದಾರೆ ಅದು ಯಾಕೆ ಅನ್ನೋದೇ ನನಗೆ ಯಕ್ಷ ಪ್ರಶ್ನೆಯಾಗಿದೆ ಮಹತಿನೂ ಹೇಳಿದ್ಲು ಹಾಗ ನೋಡಿದ್ರೆ ಮಂಜಪ್ಪನವರಿಗೆ ಅವಳು ಅಂದ್ರೆ ಪ್ರಾಣ ಆದ್ರೆ ಇತ್ತೀಚೆಗೆ ಯಾಕೋ ಅವಳು ಅಂದ್ರೆ ಏನೋ ಅಸಮಾಧಾನ ಅದು ಅಲ್ಲದೆ ಇನ್ನೊಂದು ಎಡವಟ್ಟಾಗಿದೆ ನಮ್ಮ ಅಪ್ಪನಿಗೆ ಬೇರೆ ಡಾಕ್ಟರ್ನಿಂದ ಚೆಕಪ್ ಮಾಡಿಸಿ ಅವರ ಕೈಯಿಂದ ಔಷಧಿ ಬರೆಸಿ ಈ ಶಂಭುನ ಕೈಲಿ ತರ ಕಳಿಸಿದ್ರೆ ಆ ಡಾಕ್ಟರ್ ಬರೆದ ಔಷಧಿನೇ ಬೇರೆ ಈ ಶಂಭು ತಂದಿರೋ ಔಷಧಿನೇ ಬೇರೆ ಆಗಿದೆ ಅಯ್ಯಯ್ಯೋ ಹೌದಾ ಆ ಶಂಭು ತಂದು ಕೊಟ್ಟ ಔಷಧಿನೇ ಕೊಟ್ರ ಅದರಿಂದ ಮಂಜಪ್ಪನವ್ರಿಗೆ ಏನೂ ಆಗಲಿಲ್ಲ ತಾನೆ ಅಪ್ಪಯ್ಯ ಏನೂ ಆಗಿಲ್ಲ ಅನ್ನಿ ಬದಲಿಗೆ ಇನ್ನು ಜಿಂಕೆ ಮರಿ ತರ ಆಗಿದ್ದಾರೆ ಆದರೆ ನನಗೆ ಇಲ್ಲಿ ಕಾಡ್ತಿರೋದು ಈ ಶಂಭು ಹೇಗೆ ಬೇಜವಾಬ್ದಾರಿ ಆದ ಅಂತ ನಾವು ಅವನಿಗೆ ಔಷಧಿ ತರಕ್ಕೆ ಅಂತ ಕಳಿಸಿದ್ರೆ ದುಡ್ಡು ಸಾಲಿಲ್ಲ ಅಂತ ನಿಮ್ಮ ಶಾಲೆ ಹತ್ರ ಬಂದಿದ್ದಂತೆ
ಹೌದಾ? ನನಗೆ ಗೊತ್ತಾಗಲಿಲ್ವಲ್ಲ. ರಾಮಚಂದ್ರಪ್ಪನವರು ಹೇಳಿದ್ರು ಆ ಸಮಯದಲ್ಲಿ ಮಹತಿಯಲ್ಲಿದ್ದು ನಮ್ಮ ಡಾಕ್ಟರ್ ಬರೆದ ಔಷಧಿ ಸರಿಯಿಲ್ಲ ಅನ್ಸಿ ಇವರೇನಾದರೂ ಬೇರೆ ಔಷಧಿ ಬರ್ಕೊಟ್ರ ಅಂತ. ಇದೇನಿದು ಆದಿತ್ಯ, ಮಹತಿ ಕೆಲಸ ಮಾಡೋದು ಆಸ್ಪತ್ರೆಯಲ್ಲಿ, ನಾನು ಕೆಲಸ ಮಾಡೋದು ಶಾಲೆಯಲ್ಲಿ. ಮಹತಿ ಶಾಲೆಗೆ ಯಾಕೆ ಬರ್ತಾಳೆ? ಅದು ಅಲ್ಲದೆ ಅವತ್ತು ಅವಳು ಚೆಕಪ್ ಮಾಡ್ತೀನಿ ಅಂದಾಗ ಮಂಜಪ್ಪನವರು ಬೇಡ ಅಂದಿದ್ರಲ್ಲ, ಅದರಿಂದ ಅವಳಿಗೆ ಬೇಜಾರಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬರು ಡಾಕ್ಟರ್ ಪೇಷಂಟ್ ಬಗ್ಗೆ ಇನ್ನೊಬ್ಬರು ಡಾಕ್ಟರ್ ತಲೆ ಹಾಕಬಾರ್ದು ಅನ್ನೋ ವಿವೇಚನೆ ನನ್ನ ಮಗಳಿಗಿದೆ. ಅಲ್ಲ, ಒಂದೊಂದು ಸತಿ ಈ ಕಾಕ್ತಾಳಿ ಅಂತಾರಲ್ಲ, ಹಾಗೇನಾದರೂ ಆಗಿದೆಯಾ ಅಂತ ವಿಚಾರಿಸಿದೆ ಅಷ್ಟೇ. ಹೋಗ್ಲಿ ಬಿಡಿ, ನಿಮ್ಮ ಶಂಭು ಮಾಡಿದ ವ್ಯತ್ಯಾಸದಿಂದ ಮಂಜಪ್ಪನವ್ರ ಆರೋಗ್ಯದಲ್ಲಿ ಏನೂ ವ್ಯತ್ಯಾಸ ಆಗಲಿವಲ್ಲ, ಅದು ಮುಖ್ಯ ಅಲ್ವಾ? ಅದೇನೋ ಸರಿ, ಆದರೆ ಬೇರೆ ರೀತಿ ಪರಿಣಾಮ ಬೀರಿದ್ರೆ ಅಂತ ಎಲ್ಲರನ್ನು ವಿಚಾರಿಸ್ತಿದ್ದೀನಿ. ಈ ಬದಲಾವಣೆಗೆ ಮೂಲ ಯಾವುದು ಅಂತ ತಿಳ್ಕೊಳ್ಳೋದಕ್ಕಷ್ಟೇ. ನೀವು ತಪ್ಪು ತಿಳ್ಕೊಬೇಡಿ ಬೃಂದ ಅವರೇ, ನಾವೀಗ ಮಾತಾಡಿದ ವಿಚಾರನ ಮಹತಿಯವ್ರು ಕೇಳಕ್ಕೆ ಹೋಗ್ಬೇಡಿ, ಪಾಪ ಬೇಜಾರು ಮಾಡ್ಕೋತಾರೆ. ಇಲ್ಲ ಬಿಡಿ, ನೋಡಿ ಮಾತಾಡ್ತಾ ಮಾತಾಡ್ತಾ ಎಷ್ಟು ಹೊತ್ತಾಗೋಯ್ತು, ಅಟ್ಲೀಸ್ಟ್ ಕಾಫಿ ಕುಡ್ಕೊಂಡು ಹೋಗಿ. ಪರವಾಗಿಲ್ಲ, ನೀವು ಶಾಲೆಯಿಂದ ಬಂದು ಸುಸ್ತಾಗಿರ್ತೀರ, ನಾನು ಹೊರಡ್ತೀನಿ, ಮತ್ತೆ ಯಾವಾಗಲಾದರೂ ಬರ್ತೀನಿ. ಯಾರು? ಒಳಗೆ ಬಂದು ಮಾತಾಡ್ಬೋದಾ? ಬನ್ನಿ. ಈಗಲಾದರೂ ಹೇಳಿ ನೀವು ಯಾರು ಅಂತ. ನಾನು ನಿಮ್ಮ ಅಭಿಮಾನಿ. ಸೆಲ್ಫಿ ಬೇಕು ಅಂತ ಕೇಳಿದರೆ ಅಲ್ಲೇ ಕೊಡ್ತಾ ಇದ್ನಲ್ಲ. ಬೇಡ ಬೇಡ, ಸೆಲ್ಫಿ ಏನು ಬೇಡ. ಇನ್ನೇನು ಬೇಕು? ಹೇಳ್ತೀನಿ, ನಿಮ್ಮಂಥವ್ರ ಬಗ್ಗೆ ನಮಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ದೊಡ್ಡ ಆ್ಯಕ್ಟ್ರು ನೀವು, ಆದರೆ ನಮ್ಮಂಥವ್ರ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಿರೋಕ್ಕೆ ಸಾಧ್ಯ? ಸಾಮಾನ್ಯ ಜನ ನಾವು. ಅದೆಲ್ಲ ಇರಲಿ, ಈಗ ಬಂದ ವಿಷಯ ಹೇಳಿ, ನನಗೆ ಸಮಯ ಇಲ್ಲ, ಎಲ್ಲೋ ಹೋಗಬೇಕು. ಅದು ನಿಜ, ನಿಮ್ಮ ಸಮಯಕ್ಕೆ ತುಂಬಾ ಬೆಲೆ, ಪ್ರತಿ ಗಂಟೆನೂ ನಿಮ್ಮ ಕಲೆ ದುಡ್ಡು ಕನ್ವರ್ಟ್ ಆಗುತ್ತೆ. ನಮಗೆ ಕಲೆನೂ ಇಲ್ಲ, ನಮ್ಮ ಸಮಯಕ್ಕೆ ಬೆಲೆನೂ ಇಲ್ಲ. ದಯವಿಟ್ಟು ಏನು ವಿಷಯ ಅಂತ ಹೇಳಿ, ಈ ಕಲೆ ದುಡ್ಡು ಅಂತ ಚರ್ಚೆ ಬೇಡ. ನನಗೂ ಚರ್ಚೆ ಬೇಡ, ನನ್ನ ಮಗ ನನ್ನ ಪಾಲ್ಗೊಳ್ಳೋದ್ರೆ ಅಷ್ಟೇ ಸಾಕು. ನಿಮ್ಮ ಮಗ ನಿಮ್ಮ ಪಾಲಿಗೆ ಉಳಿಬೇಕು ಅಂದರೆ ಅದನ್ನು ನನ್ನ ಹತ್ರ ಯಾಕೆ ಬಂದು ಹೇಳ್ತಿದ್ದೀರಾ? ನಿಮ್ಮ ಮಗನಿಂದ ನನ್ನ ಮಗ ಹಾಳಾಗ್ತಾ ಇದ್ದಾನೆ. ಅಂದರೆ ಏನು ನೀವು ಹೇಳ್ತಿರೋದು? ಯಾರು ನಿಮ್ಮ ಮಗ? ಕಿರಣ್. ಕಾವ್ಯನ್ ಬ್ರದರ್ ಕಿರಣ್ ಅಂತ ಇದ್ದಾನೆ, ಅವನು ಮತ್ತೆ ವಿಕಿ ಫ್ರೆಂಡ್ಸ್. ಕಿರಣ್ ಅಂತಾನ? ಹ್ಞೂ ಅಮ್ಮ, ಕಿರಣ್ ಅಂತ. ಅವನು ವಿಕಿ ಡ್ರಗ್ಸ್ ತಗೋತಾರಂತೆ. ನೀವು ಕಿರಣ್ ತಾಯಿನ? ಹೌದು, ಕಿರಣ್ ತಾಯಿ ಅನ್ಸೂಯ ನಾನು. ಅವ್ರ ತಂದೆ ಡ್ರೈವರ್ ಕೆಲಸದಿಂದ ರಿಟೈರ್ ಆದ್ಮೇಲೆ ನಮ್ಮ ಮುಂದಿನ ಜೀವನಕ್ಕೆ ಆಧಾರ ಆಗ್ತಾನೆ ಅನ್ಕೊಂಡಿದ್ವು, ಆದ್ರೆ ಅವನೀಗ ಡ್ರಗ್ ಅಡಿಕ್ಟ್ ಆಗಿದ್ದಾನೆ. ಪ್ಲೀಸ್ ಕೂತ್ಕೊಳ್ಳಿ, ಮಾತಾಡಿ. ನಿಮ್ಮ ಹೆಸರೇನು ಹೇಳಿದ್ರಿ? ಅನ್ಸೂಯ. ಅನ್ಸೂಯ ಅವರೇ, ನಾನು ಹೇಳಬೇಕಾಗಿರೋ ಮಾತನ್ನ ನೀವು ಹೇಳ್ತಾ ಇದ್ದೀರ. ನಿಮ್ಮ ಮಗನ ಸಹವಾಸದಿಂದ ನಮ್ಮ ವಿಕಿ ಹಾಳಾಗಿದ್ದಾನೆ ಅಂತ ನಿಮ್ಮ ಮಗನಿಂದ ನಮ್ಮ ಮಗನ ದೂರ ಮಾಡೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅಂದರೆ ನೀವು ಹೇಳ್ತಾ ಇರೋದು ನಮ್ಮ ಕಿರಣನಿಂದ ನಿಮ್ಮ ಗಡ್ರಗಡಿಕ್ತಾದ ಅಂತನಾ? ಹೌದು. ಸಾಧ್ಯನೇ ಇಲ್ಲ, ನಾವು ಅವನಿಗೆ ದುಡ್ಡೇ ಕೊಡಲ್ಲ, ಕೊಡಕ್ಕೆ ನಮ್ಮ ಹತ್ರ ಇಲ್ಲವೂ ಇಲ್ಲ. ಅವರಪ್ಪಂಗೆ ಬರೋ ಡ್ರೈವರ್ ಸಂಬಳದಲ್ಲಿ ಅವನಿಗೆ ಅವನ ತಂಗಿಗೆ ಒಳ್ಳೆ ಎಜುಕೇಷನ್ ಕೊಡಿಸೋದೇ ನಮಗೆ ಕಷ್ಟ ಆಗಿದೆ. ಅವನಿಗೆ ಡ್ರಗ್ಸ್ ತಗೊಳ್ಳೋದಕ್ಕೆ ನೀವು ದುಡ್ಡು ಕೊಡ್ತಾ ಇದ್ದೀರಾ ಅಂತ ನಾನೇನು ಹೇಳಿಲ್ವಲ್ಲ. ಆದರೆ ನಿಮ್ಮ ಮಗಂಗೆ ಕೇಳ್ದಷ್ಟು ದುಡ್ಡು ಕೊಡ್ತೀರಾ, ಅದರಿಂದ ಅವನು ಡ್ರಗ್ಸ್ ತಗೋತಾನೆ, ನನ್ನ ಮಗಂಗೂ ಕೊಡಿಸ್ತಾನೆ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ವಿಕಿಗೆ ನಮ್ಮ ಮನೆಯಲ್ಲಿ ಪಾಕೆಟ್ ಮನಿ ಸಿಗುತ್ತೆ ಅನ್ನೋದಂತೂ ನಿಜ, ಆದರೆ ಅದರಿಂದ ಅವನು ಡ್ರಗ್ ಅಡಿಕ್ಟ್ ಆಗಿ
ನಿಮ್ಮ ಮಗನೋ ಡ್ರಗ್ ಅಡಿಕ್ಟ್ ಮಾಡಿದಾನೆ ಅನ್ನೋ ಮಾತನ್ನ ನಾನು ನಂಬೋದಿಲ್ಲ. ನನ್ನ ಮಗನ ಹತ್ರ ದುಡ್ಡೇ ಇರಲ್ಲರಿ, ನಿಮ್ಮ ಮಗನ ಕೇಳಿದಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಾದ್ಮೇಲೆ ಅವನು ಡ್ರಗ್ಸ್ ತಗೋತಾನೆ, ನನ್ನ ಮಗನಿಗೂ ಕೊಡಿಸ್ತಾನೆ ಅಂತ ಒಪ್ಪಿಕೊಳ್ಳಬೇಕಲ್ವಾ ನೀವು? ಅದೇ ರೀತಿ ನನ್ನ ಮಗನ ಹತ್ರ ದುಡ್ಡಿದೆ ಅಂತ ತಿಳ್ಕೊಂಡು ನಿಮ್ಮ ಮಗ ನನ್ನ ಮಗನಿಗೆ ಡ್ರಗ್ ಅಡಿಕ್ಷನ್ ಯಾಕೆ ಅಂಟಿಸಬಾರದು? ಸರಿ ಬಿಡಿ, ನಿಮ್ಮ ಮಗನ ನೀವು ಒಳ್ಳೆಯವನು ಅಂತ ಹೇಳಿ ನಮ್ಮ ಮಗನ ನಾನು ಒಳ್ಳೆಯವನು ಅಂತ ಹೇಳ್ತೀನಿ. ಅದಕ್ಕೆ ಬಂದಾಗ್ಲೇ ಹೇಳಿದೆ, ನಿಮ್ಮ ಮಗ ನಿಮ್ಮ ದುಡ್ಡು ಎರಡರಿಂದನೂ ನನ್ನ ಮಗನ ದೂರ ಮಾಡಿ ಉಳಿಸ್ಕೊಡಿ ನನ್ನ ಮಗನ್ನ ಅಂತ. ನೋಡಿ, ನಿಮ್ಮ ಮಗನ ಉಳಿಸ್ಕೊಳ್ಳೋದು ನಿಮಗೆ ಎಷ್ಟು ಮುಖ್ಯನೋ ಅದೇ ರೀತಿ ನನ್ನ ಮಗನ ಉಳಿಸ್ಕೊಳ್ಳೋದು ನನಗೂ ಅಷ್ಟೇ ಮುಖ್ಯ. ಇದರಲ್ಲಿ ಯಾರ್ ದುಡ್ಡು ಯಾರ್ ಹಾಳಾಗ್ತಿದ್ದಾರೆ ಅಂತ ನಾವು ಆರ್ಗ್ಯೂ ಮಾಡೋದ್ರಲ್ಲಿ ಯಾವ ಪ್ರಯೋಜನನೂ ಇಲ್ಲ. ಇಬ್ಬರು ಹುಡುಗರು ಆ ಚಟದಿಂದ ಆಚೆ ಬರೋದಕ್ಕೆ ನಾನೇನ್ ಮಾಡಬೇಕೋ ನಾನು ಮಾಡ್ತೀನಿ, ನೀವೇನ್ ಮಾಡಬೇಕೋ ನೀವು ಮಾಡಿ. ಅದಕ್ಕೆ ನೀವು ನಿಮ್ಮ ಮಗನ್ನ ನನ್ನ ಮಗನಿಂದ ದೂರ ಮಾಡಿ ಅಷ್ಟೇ ಕೇಳ್ಕೊತಾ ಇರೋದು ನಾನು. ಆ ಕೆಲಸನ ನಾನು ಆಗ್ಲೇ ಮಾಡಿದ್ದೀನಿ. ನಿಮ್ಮ ಮಗ ನನ್ನ ಮಗನ ನೋಡಕ್ ಬಂದಾಗ ನನ್ನ ಮಗನ ನೋಡಕ್ ಬಿಟ್ಟಿಲ್ಲ, ಅವನಿಗೆ ಹೊಡೆದು ಬುದ್ಧಿ ಹೇಳಿದ್ದೀನಿ ಗೊತ್ತಾ? ಪರವಾಗಿಲ್ಲ, ನೀವು ನಿಮ್ಮ ಮಗಂಗೆ ಹೊಡಿತೀರಿ, ಆದರೆ ನಮ್ಮ ಮಗ ನಮ್ಗೆ ಹೊಡಿದೇ ಇದ್ರೆ ಸಾಕು, ಆ ಥರ ಪರಿಸ್ಥಿತಿ ನಮ್ಮದು. ಬರ್ತೀನಿ. ಅಲ್ಲ, ಕಾಫಿ ಕುಡ್ಕೊಂಡು ಹೋಗಿ. ಕಾಫಿ ಏನು ಬೇಡ, ದುಡ್ಡಿದ್ದವರು ಅಂದರೆ ಹೆದರ ಹಾಗಾಗಿದೆ ನಮಗೆ. ದುಡ್ಡಿಂದ ನಿಮ್ಮ ಮಗ ಹಾಳು ಮಾಡಿದಲ್ದೆ ಈಗ ನನ್ನ ಮಗನೂ ಹಾಳಾಗಿದ್ದಾನೆ. ಹಲೋ, ಇವತ್ತು ನನ್ನ ಡೇಟ್ ಇಲ್ಲ ಅಂತ ಹೇಳಿದ್ನಲ್ರಿ. ಇಲ್ಲ, ಹಾಗೆಲ್ಲ ಬರೋಕ್ಕಾಗಲ್ಲ. ಮ್ಯಾನೇಜರ್ ಅರವಿಂದ್ಗೆ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ ಇವತ್ತು ನನ್ನ ಡೇಟ್ ಇಲ್ಲ, ನಾನು ಬರಲ್ಲ ಅಂತ. ಅವ್ರು ಹೇಳಿಲ್ಲ ಅಂದ್ರೆ ಹೇಗೆ? ನಾನು ಅವ್ರ ಹತ್ರ ಮಾತಾಡಿದ್ದೀನಲ್ಲ, ಆ ಮ್ಯಾನೇಜರ್ ಯಾವಾಗಲೂ ಹೀಗೇನೆ, ನನ್ನ ಹತ್ರ ಮಾತಾಡೋದೊಂದು, ಆ ಡೈರೆಕ್ಟರ್ಗೆ ಹೇಳೋದೊಂದು, ಪ್ರೊಡ್ಯೂಸರ್ಗೆ ಹೇಳೋದೊಂದು. ಸರಿ ರೀ, ಎಲ್ಲರೂ ಈ ಥರ ಹೇಳಿದ್ರೆ ಹೇಗೆ? ಎಲ್ಲ ಆರ್ಟಿಸ್ಟ್ ಮೇಲೇನೆ ತಪ್ಪಾಗತ್ತಾ? ಆರ್ಟಿಸ್ಟ್ ಸರಿ ಇಲ್ಲ, ಆರ್ಟಿಸ್ಟ್ ಕೋಆಪ್ರೇಟ್ ಮಾಡಲ್ಲ. ಸರಿ ಆಯ್ತು, ಬರ್ತಿದ್ದೀನಿ. ಆಯ್ತು ಬರ್ತೀನಿ ಅಂತ ಹೇಳಿದ್ನಲ್ಲ. ಸರಿ, ಫೋನ್ ಇಡಿ. ಯಾಕಮ್ಮ, ಏನಾಯ್ತು? ಎಲ್ಲಿ ಹೊರಟಿದ್ಯಾ? ಇನ್ನೆಲ್ಲಿ ಹೋಗ್ಲಿ, ಶೂಟಿಂಗ್ಗೆ. ಶೂಟಿಂಗ್ ಇವತ್ತು ಹೋಗಲ್ಲ ಅಂತ ಹೇಳಿದ್ದೆ. ಹೋಗಲ್ಲ ಅಂತ ಹೇಳಿದೆ, ಆದ್ರೆ ಏನ್ ಮಾಡೋದು, ಯಾವುದೋ ಇಂಪಾರ್ಟೆನ್ಸ್ ಏನಿದೆಯಂತೆ, ಬ್ಯಾಲೆನ್ಸ್ ಏನಿದೆಯಂತೆ, ಅದೆಲ್ಲ ಇವತ್ತೇ ಮಾಡ್ಕೊಳ್ಬೇಕಂತೆ. ಆಮೇಲೆ ನಾಲ್ಕೈದು ದಿನ ಹೀರೋ ಡೇಟ್ ಇಲ್ವಂತೆ. ಏನ್ ಮಾಡೋದು, ಹೋಗ್ಲೇಬೇಕಲ್ಲ, ಕಮಿಟ್ ಮಾಡ್ಕೊಂಡಾಗಿದೆ. ಅಲ್ಲ ಅಮ್ಮ, ಕಮಿಟ್ಮೆಂಟ್ ಇದೆ ಅಂತ ನೀನು ಈ ಥರ ಅತ್ಕೊಂಡು ಅಲ್ಲಿ ಹೋಗಿ ಕೆಲಸ ಹೇಗೆ ಮಾಡ್ತೀಯ? ಅಳ್ತಾ ಇರೋದು ಆ ರೀಸನ್ಗಲ್ಲ ಕಣೆ. ಕಿರಣ್ ಅವ್ರ ತಾಯಿ ಬಂದಿದ್ರು, ಅವ್ರ ಮಗ ಡ್ರಗ್ ಅಡಿಕ್ಟ್ ಆಗಿರೋದಕ್ಕೆ ನಮ್ಮ ವಿಕ್ಕಿ ರೀಸನ್ ಅಂತೆ. ನಾವು ವಿಕ್ಕಿಗೆ ದುಡ್ಡು ಕೊಟ್ಟು ಅವನ್ನ ಫ್ರೀ ಆಗಿ ಬಿಟ್ಟಿರೋದೆ ಇದೆಲ್ಲದಕ್ಕೂ ಕಾರಣ ಅಂತೆ. ಒಟ್ಟಲ್ಲಿ ನನ್ನಿಂದ ಅವ್ರ ಮಗ ಹಾಳಾದ ಅನ್ನೋ ಥರ ನನ್ನನ್ನು ಬ್ಲೇಮ್ ಮಾಡ್ತಾ ಇದ್ದಾರೆ. ಯಾವ ರೀತಿ ನ್ಯಾಯ ಹೇಳು? ಮಕ್ಕಳು ತಪ್ಪು ಮಾಡಿದ್ರೆ ಹೆತ್ತ ತಾಯಿಯಂದ್ರು ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕು. ಈ ಮನೆ, ಈ ಮದುವೆ, ಸಂಸಾರ ಇದನ್ನೇ ಯಾರು ಮಾಡಿದ್ರು? ಅಮ್ಮ, ಅವ್ರ ಮಗನ ಮೇಲಿರೋ ಕೋಪ ಸಂಕಟಕ್ಕೆ ಹಾಗೆಲ್ಲ ಮಾತಾಡಿರ್ತಾರೆ, ಅದಕ್ಕೆ ನೀನ್ ಯಾಕೆ ಬೇಜಾರು ಮಾಡ್ಕೋತಿದ್ಯಾ? ಅದೊಂದೇ ವಿಚಾರ ಅಲ್ಲ ಕಣೆ, ಎಲ್ಲರೂ ನನ್ನನ್ನೇ ಯಾಕೆ ಬ್ಲೇಮ್ ಮಾಡ್ತಿದ್ದಾರೆ? ನಿಮ್ಮ ಅಜ್ಜಿ, ನಿಮ್ಮಪ್ಪ ಮನೆ ಬಿಟ್ಟು ಹೋಗೋದಕ್ಕೆ ನಾನೇ ಕಾರಣ ಅಂತ ನನ್ನನ್ನು ಬ್ಲೇಮ್ ಮಾಡ್ತಾರೆ. ಈಗ ವಿಕ್ಕಿ ಹಾಳಾಗೋದಕ್ಕೆ ನಾನೇ ಕಾರಣ ಅಂತ ಊರವರೆಲ್ಲ ಮಾತಾಡ್ತಾರೆ. ಎಲ್ಲರೂ ನನ್ನನ್ನೇ ಪಾಯಿಂಟ್ ಔಟ್ ಮಾಡಿದ್ರೆ ನಾನು ಎಷ್ಟು ಅಂತ ಸಹಿಸ್ಕೊಳ್ಳಿ? ನಿಮ್ಮಪ್ಪ ಈ ಮನೆ ಯಜಮಾನ, ಮನೆಯಲ್ಲೇ ಇದ್ದು ಜವಾಬ್ದಾರಿ ತಗೊಂಡಿದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತ? ನನ್ನನ್ನು ಯಾರಾದರೂ ಬ್ಲೇಮ್ ಮಾಡ್ತಿದ್ರ? ಅಮ್ಮ, ಈಗ ಅಪ್ಪನ ವಿಚಾರ ಮಾತಾಡಿ ಏನು ಪ್ರಯೋಜನ ಇಲ್ಲ. ಹೌದು, ಯಾವ ಪ್ರಯೋಜನವೂ ಇಲ್ಲ ಅಂತಾನೆ ನನಗೆ ದುಃಖ ಆಗ್ತಿರೋದು. ನಾವು ಚಿಕ್ಕವರಿರ್ತಾ ತುಂಬಾ ಕಷ್ಟ ಇತ್ತು. ನಮ್ಮ ಮನೆಯಲ್ಲಿ ಎರಡು ಹೊತ್ತು ಊಟಕ್ಕೂ ತುಂಬಾ ಒದ್ದಾಡ್ತಾ ಇದ್ವಿ. ಹಾಕೊಳಕ್ಕೆ ಸರಿಯಾದ ಬಟ್ಟೆ ಇರ್ತಿರ್ಲಿಲ್ಲ, ಆದರೂ ಖುಷಿ ಖುಷಿಯಾಗಿ ಸಂತೋಷವಾಗಿರ್ತಾ ಇದ್ವಿ. ಈಗ
ಹೇಳ್ಕೊಳ್ಳೋಕ್ಕೆಲ್ಲಾ ಇದೆ. ಪಕ್ಲೆ ಕಾರು ಕೆಲಸದವರು ಎಲ್ಲ ಇದೆ. ಆದರೆ ನೆಮ್ಮದಿ ಮಾತ್ರ ಇಲ್ಲ. ಅದನ್ನು ಎಲ್ಲಿ ಅಂತ ಹುಡುಕ್ಲಿ, ಎಲ್ಲಿ ಅಂತ ಹುಡುಕ್ಲಿ. ಅಮ್ಮ ಪ್ಲೀಸ್ ಕಂಟ್ರೋಲ್ ಯುವರ್ ಸೆಲ್ಫ್. ನೀನ್ ಈ ತರ ಮೂಡ್ ಹಾಳು ಮಾಡ್ಕೊಂಡು ಅಳ್ಬೇಡ. ಈ ತರ ಹತ್ಕೊಂಡು ಹೋಗಿ ಏನ್ ಕೆಲಸ ಮಾಡ್ತೀಯ ನೀನು? ಅಲ್ಲಿ ಹೋದ್ಮೇಲೆ ಎಲ್ಲ ಸರಿ ಹೋಗುತ್ತೆ ಬಿಡು. ಕೆಲಸ ಮಾಡ್ತಿದ್ರೆ ಈ ಮನೆ ಮಗ ಅತ್ತೆ ಇದ್ಯಾವ ಸಂತೆಗಳು ನೆನಪಿಗೆ ಬರಲ್ಲ. ಅದೊಂದೇ ಜಾಗ ನನಗೆ ಸಮಾಧಾನ ಸಿಗುವಂಥದ್ದು. ನೀ ನಂಗೊಂದು ಹೆಲ್ಪ್ ಮಾಡ್ತೀಯ? ಏನಮ್ಮ? ನಾನು ಶೂಟಿಂಗ್ ಹೋಗೋದು ಬೇಡ ಅನ್ಕೊಂಡಿದ್ದೆ, ಆದರೆ ಹೋಗ್ಲೇಬೇಕಾಗಿರೋ ಪರಿಸ್ಥಿತಿ. ನೀನು ಮನೇಲಿ ಇರ್ತೀಯ? ಅಯ್ಯಯ್ಯೋ ಅಮ್ಮ, ನಾನು ಇವತ್ತು ಕಾಲೇಜ್ಗೆ ಹೋಗ್ಲೇಬೇಕು. ಇವತ್ತು ಒಂದಿನ ಕಡೆ ಇದೊಂದು ಹೆಲ್ಪ್ ಮಾಡ್ಬಿಡು ನನಗೆ. ಅಮ್ಮ ನನಗೆ ಪ್ರಾಕ್ಟಿಕಲ್ಸ್ ಇದೆ ಅಮ್ಮ, ನಾನು ಕಾಲೇಜ್ಗೆ ಹೋಗ್ಬೇಕು. ನೀನು ಪ್ರಾಕ್ಟಿಕಲ್ಸ್ಗೆ ಮಣ್ಣು ಹಾಕು. ನಾನು ಪ್ರಾಕ್ಟಿಕಲ್ಸ್ಗೆ ಮಣ್ಣು ಹಾಕು ಅಂದ್ರೆ ಏನರ್ಥ? ವಾಟ್ ಯು ಈವನ್ ಟಾಕಿಂಗ್? ಸಾರಿ, ನಿನ್ನ ಎಜುಕೇಶನ್ ಬಗ್ಗೆ ನಾನು ಹಾಗೆ ಹೇಳಬಾರ್ದು. ವೆರಿ ಸಾರಿ. ನೋಡು, ನೀನು ನಂಗೆ ಸಂಕಟ ಕೊಡಬೇಡ. ವಿಕ್ಕಿ ಮನೇಲೇ ಇದ್ದಾನೆ. ನಿನ್ನೆ ರಾತ್ರಿ ಏನಾಯಿತು ಅಂತ ನಿನಗೆ ಗೊತ್ತಿಲ್ಲ. ನೀನೇ ಹೇಳಿದ್ಯಲ್ಲ ಅವನ ಫ್ರೆಂಡ್ ಅವನಿಗೇನೋ ಮೆಸೇಜ್ ಕೊಟ್ಟಿದ್ದಾನೆ ಅಂತ. ಅದಕ್ಕೆ ನಾನು ರಾತ್ರಿ ನಿದ್ದೆ ಮಾಡದೆ ಕಾಯ್ತಿದ್ದೆ. ವಿಕ್ಕಿ ಆಚೆನೇ ಇದ್ದ. ಅವನ ಫ್ರೆಂಡ್ ಯಾರೋ ಮೋಟ್ರ್ ಬೈಕಲ್ಲಿ ಬಂದು ಏನೋ ಪ್ಯಾಕೆಟ್ ಬಿಸಾಕ್ಬಿಟ್ಟು ಹೋದ. ನಾನು ಅದನ್ನು ಕಿತ್ಕೊಳಕ್ಕೆ ಹೋದೆ, ಆದರೆ ವಿಕ್ಕಿ ಅದನ್ನು ಕೊಡಲೇ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಅವನು ನನ್ನ ಕೈಯಿಂದ ಕಿತ್ಕೊಂಡ್ಬಿಟ್ಟ. ಅದಕ್ಕೆ ನಾನು ಅವನ ಕಪಾಳಕ್ಕೆ ಬಾರಿಸ್ಬೇಕಾಯ್ತು. ಅದಕ್ಕೆ ಅವನು ಕೋಪ ಮಾಡಿಕೊಂಡು ಅವನ ರೂಮ್ಗೆ ಹೋಗಿ ಬಾಗ್ಲಾಕೊಂಡ. ರಾತ್ರಿ ಯಾರೂ ಮಾತಾಡಿಸಲೇ ಇಲ್ಲ. ಹಿಂಗೆ ನೋಡು, ಇಷ್ಟೊತ್ತಾದರೂ ಅವನ ರೂಮ್ ಬಾಗ್ಲೇ ತೆಗ್ದಿಲ್ಲ. ಅದಕ್ಕೆ ಇವತ್ತು ಶೂಟಿಂಗ್ ಹೋಗದೆ ಅವನನ್ನ ಮಾನಿಟರ್ ಮಾಡಬೇಕು ಅಂದ್ಕೊಂಡೆ. ಈಗ ಹೋಗಲೇಬೇಕು. ಅದಕ್ಕೆ ನಿನ್ನ ಹತ್ರ ಹೆಲ್ಪ್ ಕೇಳ್ತಿರೋದು. ಇವತ್ತು ಒಂದಿನ ನೀನು ಇದ್ಬಿಟ್ಟು ಅವನನ್ನು ನೋಡ್ಕೊ ಅಂತ. ಅವನಿನ್ನೂ ರೂಮ್ ಬಾಗ್ಲೇ ತೆಗ್ದಿಲ್ಲ. ಅವನ ಆಚೆ ಬಂದು ಹೊರಗಡೆ ಹೋಗಬೇಕು ಅಂದರೆ ಈ ಡ್ರಗ್ಸ್ ತಗೊಳ್ಳೋರಿಗೆ ಒಂದ್ಸಲ ತಗೊಂಡ್ರೆ ಮತ್ತೆ ಮತ್ತೆ ತಗೊಳ್ತಾನೆ ಇರಬೇಕು ಅನ್ಸುತ್ತೆ. ಅವನೇನಾದರೂ ಆಚೆ ಹೋಗಿ ಮತ್ತೆ ಏನಾದರೂ ಅನಾಹುತ ಮಾಡಿಕೊಂಡ್ರೆ ನಮ್ಮ ಕತೆ ಏನಾಗುತ್ತೆ? ನೀನೇ ಯೋಚನೆ ಮಾಡು. ಸರಿ, ಹಾಗೆಲ್ಲ ಏನೂ ಆಗೋದು ಬೇಡ. ನಾನು ಮನೆಯಲ್ಲೇ ಇರ್ತೀನಿ. ನೀನು ನೆಮ್ಮದಿಯಾಗಿ ಶೂಟಿಂಗ್ ಹೋಗ. ನಾನು ಶೂಟಿಂಗ್ ಮುಗಿದ ತಕ್ಷಣ ಮನೆಗೆ ಬಂದ್ಬಿಡ್ತೇನೆ. ಆದರೆ ವಿವೇಕನ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರು. ಓಕೆ.